ಚಾಮುಂಡ ನೇತೃತ್ವದಲ್ಲಿ ಸುವಿರತವಾಗಿ ಇದಕ್ಕೆ ಶ್ರಮ ವಹಿಸಿದಂಥ ಎಲ್ಲ ಚಾತುರ್ಮಾಸ್ಯ ಸಮಿತಿಯ ಕಾರ್ಯಕರ್ತರು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಚಾತುರ್ಮಾಸ್ಯ ವ್ರತಗಳಿರುವುದು ಯಾವುದೇ ಇಂತಹ ಬೇರೆ ಬೇರೆ ಪರಿಕಲ್ಪನೆಗಳಿರುವುದು ನಮ್ಮ ಸನಾತನ ಧರ್ಮದಲ್ಲಿ ಹುಟ್ಟಿಕೊಂಡಿರುವಂತಹ ಪದ್ಧತಿಗಳು. ಸನಾತನ ಧರ್ಮ ಅಷ್ಟು ವಿಶಾಲವಾಗಿ ನಮಗೆ ಅದಕ್ಕೆ ಯಾವುದೇ ಹಾನಿ ಮತ್ತು ಅಂತ್ಯವಿಲ್ಲದಂಥ ಒಂದು ಶ್ರೇಷ್ಠ ಧರ್ಮವಾಗಿರುವಂಥ ವಿಶ್ವದಲ್ಲಿ ಗುರುತಿಸಲ್ಪಟ್ಟಂಥ ಸನಾತನ ಧರ್ಮ. ಬೇರೆ ಬೇರೆ ಕಾರಣಗಳಿಂದ ಅದರ ನಿರ್ಮೂಲನೆಗ ಅಥವಾ ಅದನ್ನು ವಿರೋಧಿಸುವಂತಹ ಕರ್ತವ್ಯಗಳಿದ್ದರೂ ಕೂಡ ಇವತ್ತು ಅಷ್ಟು ಗಟ್ಟಿಯಾಗಿ ಆ ಧರ್ಮ ನೆಲೆದಿದ್ದಿರುವುದು ಖಂಡಿತವಾಗಿ ಅದರ ವಿಶ್ವಾಸದಲ್ಲಿ ಬದುಕುತ್ತಿರುವಂತಹ ಮತ್ತು ಅದಕ್ಕೆ ತಮ್ಮನ್ನು ಸಮರ್ಪಿಸಿಕೊಂಡಿರುವಂತಹ ಧರ್ಮ ವಿಶ್ವಾಸಗಳಿಂದ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕಾಗ್ತದೆ. ಈ ರೀತಿಯಲ್ಲಿ ಧರ್ಮ ಶಾಶ್ವತವಾಗಿ ಇನ್ನಷ್ಟು ವಿಜೃಂಭಿಸಬೇಕಿದ್ದರೆ ಖಂಡಿತವಾಗಿ ನಮ್ಮ ಧರ್ಮ ಬಂಧುಗಳು ಇಂತಹ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು ಅಥವಾ ಯಾವುದೇ ನಮ್ಮ ಮಠ ಮಂದಿರಗಳಲ್ಲಿ ನಡೆಯುವಂಥ ಪ್ರಕ್ರಿಯೆಗಳಿರ್ಬೋದು ತಮ್ಮನ್ನು ಸತತವಾಗಿ ಅದರಲ್ಲಿ ತೊಡಗಿಸಿಕೊಂಡರೆ ಮತ್ತು ಮುಂದಿನ ಪೀಳಿಗೆಗೆ ಇರುವ ಜನರಿಗೆ ಅದು ಹಸ್ತಾಂತರಿಸುವಂತೆ ಅವರನ್ನು ಕೂಡ ಇದಕ್ಕೆ ಪ್ರೇರೇಪಿಸಿದರೆ ಯಾವುದೇ ಭೀತಿ ಇಲ್ಲದೆ ನಮ್ಮ ಧರ್ಮ ಬೆಳಗುವುದಕ್ಕೆ ಬೆಳೆಯುವುದಕ್ಕೆ ಕಾರಣ ಆಗ್ತದೆ. ಈ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಧರ್ಮೀಯರು, ನಮ್ಮ ಬಂಧುಗಳು ಧರ್ಮದ ಬಗ್ಗೆ ಇನ್ನಷ್ಟು ಆಸ್ಥೆಯನ್ನು ತೋರಿಸಬೇಕು ಮತ್ತು ಧಾರ್ಮಿಕ ಪ್ರಕ್ರಿಯೆಗಳಲ್ಲಿ ನಮ್ಮನ್ನು ತೊಡಗಿಸುವಂತಹ ಮನ ಮಾಡಬೇಕು ಅನ್ನುವ ನಮ್ಮ ಆಶಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದೇವೆ. ಇವತ್ತು ಈ ಸಮಾರೋಪ ಕಾರ್ಯಕ್ರಮದಲ್ಲಿ ಪೂಜ್ಯ ಗುರುಗಳಿಗೆ ಅತ್ಯಂತ ಆಪ್ತರಾಗಿರುವಂಥ ಆತ್ಮೀಯರಾದಂಥ ಮತ್ತು ನಮಗೂ ಬಹಳ ಅತ್ಯಾಪ್ತರಾದಂಥ ಪುಡಿಯೂರು ಶ್ರೀಗಳು ಬಂದು ಇದರಲ್ಲಿ ಭಾಗವಹಿಸಿದ್ದಾರೆ. ಹಿರಣ್ಯ ಗಣೇಶ್ ಭಟ್ ಅವರು ಹೇಳಿದ ಹಾಗೆ ಅವರು ಬಂದದ್ರಿಂದ ಈ ಕಾರ್ಯಕ್ರಮದ ಮೇಲೆ ಇನ್ನಷ್ಟು ಹೆಚ್ಚಿದ್ದರು. ಕೆಲವೇ ಸಮಯದ ಅವಧಿಯಲ್ಲಿ ಅವರಿಗೆ ನಾನು ತಿಳಿಸಿ ಸ್ವಲ್ಪ ಶೈಕಟ್ಟಿನಲ್ಲಿ ಸಿಕ್ಕಿಸಿದ್ರು ಕೂಡ ಅವರು ಬಹಳ ಅಭಿಮಾನದಿಂದ ಬಂದು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಅದರಲ್ಲೇ ಅವರ ಶ್ರೀಮಠದ ಮೇಲಿರುವಂತಹ ಪ್ರೀತಿ ನಮ್ಮ ಮೇಲಿರುವಂತಹ ಅಭಿಮಾನ ವ್ಯಕ್ತ ಆಗ್ತದೆ. ಪ್ರಥಮ ಚಾತುರ್ಮಾಸದ ಸಮಾರೋಪ ಸಮಾರಂಭದಲ್ಲಿ ಕೂಡ ಬಂದು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಬೆಳೆಗಟ್ಟುವಂತೆ ಮಾಡಿದ್ದನ್ನು ಇವತ್ತಿಗೂ ನಾವು ನೆನಪಿಸಿಕೊಳ್ತಾ ಇದ್ದೇವೆ. ನಮ್ಮ ಅವರ ಮಠದ ಸಂಬಂಧ ಇನ್ನಷ್ಟು ಗಟ್ಟಿಯಾಗಿ ಇಸಲಿ ಅನ್ನುವಂಥ ಆಶಯವನ್ನು ಕೂಡ ವ್ಯಕ್ತಪಡಿಸಿದ ಒಡಿಯೂರು ಕ್ಷೇತ್ರ ಒಡಿಯೂರು ಮಠ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಶೈಕ್ಷಣಿಕ ಇರ್ಬೋದು, ಆರ್ಥಿಕ ಕ್ಷೇತ್ರಗಳಿರ್ಬೋದು ಅಥವಾ ಇನ್ನಿತರ ಯಾವುದೇ ಗ್ರಾಮಾಭಿವೃದ್ಧಿ ಇರ್ಬೋದು, ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಿಂದ ಸಮಾಜದಲ್ಲಿ ಗುರುತಿಸಿಕೊಳ್ಳುವಂಥ ಸಮಾಜಕ್ಕೆ ಉಪಯೋಗವಾಗುವಂತೆ ತಮ್ಮದೇ ಆದಂಥ ಒಂದು ಶೈಲಿಯಿಂದ ಆ ಮಠವನ್ನು ನಿರ್ವಹಿಸಿಕೊಂಡು ಬಂದವರು ಶ್ರೀ ಒಡಿಯೂರು ಶ್ರೀಗಳವರು. ಅವರ ನೇತೃತ್ವದಲ್ಲಿ ಒಡಿಯೂರು ಮಠ ಇನ್ನಷ್ಟು ಬೆಳಗಲಿ, ಇನ್ನಷ್ಟು ಸಮಾಜಕ್ಕೆ ದಾರಿದೀಪ ಆಗಲಿ ಅನ್ನುವಂಥ ನಮ್ಮ ಆಶಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದೇವೆ. ಬಂದಂಥ ಅವರಿಗೆ ನಮ್ಮ ಆತ್ಮೀಯ ಅಭಿನಂದನೆಗಳನ್ನು ಕೂಡ ಇವರು ತಿಳಿಸ್ತಾ ಸಮಾರಂಭದ ಅಧ್ಯಕ್ಷತೆಯನ್ನು ಡಾಕ್ಟರ್ ಟಿ ಶಾಮಠ್ ಅವರು ವಹಿಸಿಕೊಂಡಿದ್ದಾರೆ. ನಿರಂತರವಾಗಿ ಇಂದಿನ ಗುರುಗಳ ಕಾಲದಲ್ಲಿ ಬಂದ ಆಗಮಗಳಲ್ಲಿ ನಮ್ಮನ್ನು ಒಣಗಿಸಿಕೊಂಡು ಮುಖ್ಯವಾಗಿ ನಮ್ಮ ಸನ್ಯಾಸದ ನಂತರದ ದಿನಗಳಲ್ಲಿ ನಮ್ಮನ್ನು ನಿಗಿದ್ದು ಯಾವುದೇ ಸಂದರ್ಭದಲ್ಲಿ ಕೂಡ ಕರೆ ಮಾಡಿದರೆ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಅವರದ ಶಕ್ತಿಯನ್ನು ತುಂಬುತ್ತಾ ಬಂದವರು ಡಾಕ್ಟರ್ ಟಿ ಶಾಮಠ್ ಅವರು, ಕಲಾನಾಥರು, ಕಲೋಪಾಸಕರು, ಕಲಮುಂಡಿಯಲ್ಲಿ ನಿರಂತರವಾಗಿ ಯಕ್ಷಗಾನ ಕಲೆಗೆ ಪ್ರೋತ್ಸಾಹವನ್ನು ನೀಡುತ್ತಾ ಯಕ್ಷಗಾನ ಕಾಶಿಯನ್ನಾಗಿ ಕಲಮುಂಡಿಯನ್ನು ಪರಿವರ್ತಿಸಿದವರು ಡಾಕ್ಟರ್ ಟಿ ಶಾಮಠ್ ಅವರು, ಅವರಿಗೂ ನಮ್ಮ ಅಭಿನಂದನೆಗಳನ್ನು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಜೊತೆಯಲ್ಲಿ ನಮ್ಮ ಮಠದ ವಕೀಲರಾಗಿದ್ದಂತಹ ಮತ್ತು ಈ ಪ್ರಬಂಧಕರು ಕೂಡ ಆಗಿದ್ದಂತಹ ಶ್ರೀ ಐ ವಿ ಭಟ್ ಅವರ ಜೊತೆಗಾಗಿ
ಬಂದಂತಹ ಅಭಿನಂದನ ಗ್ರಂಥ, ಸ್ಥಿತ ಪ್ರಜ್ಞಾನಂತಹ ಒಂದು ಅಭಿನಂದನ ಗ್ರಂಥ ಸಾಂಕೇತಿಕವಾಗಿ ಇವತ್ತು ಬಿಡುಗಡೆಗೊಂಡಿದೆ. ಕವಿಭಟ್ರಿಗೆ ಈ ಬಾರಿಯ ಶ್ರೀಗಳವರ ಮೂಲದ ಆರಾಧನಾ ಸಂದರ್ಭದಲ್ಲಿ ಕೂಡ ಶ್ರೀಗಳವರ ನೆನಪಾಗಿರುವುದನ್ನು ಶ್ರೀಮಠ ಗೌರವಿಸಿತ್ತು. ಆ ರೀತಿಯಲ್ಲಿ ಇವತ್ತು ಈ ಸಮಾರಂಭದಲ್ಲಿ ಅವರ ಕುರಿತಂಥ ಒಂದು ಅಭಿನಂದನ ಗ್ರಂಥ ಲೋಕಾರ್ಪಣೆಗೊಂಡಿರುವುದು ಕೂಡ ತುಂಬ ಉಚಿತವಾದಂಥ ವಿಷಯ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಕಡಿಪುರ ಮಾಸಪತ್ರಿಕೆಯ ಪತ್ರಿಕೆಯು ಕೂಡ ಈ ಸಂದರ್ಭದಲ್ಲಿ ಬಿಡುಗಡೆಗೊಂಡಿದೆ. ಯಕ್ಷಗಾನ ಪಿತಾಮಹ ಭಾರತಿ ಸುಬ್ಬನ ನೆಲದ ಖುಷಿ ಈಗ ಇರುವಂತಹ ಏಕೈಕ ಪತ್ರಿಕೆ. ಬೇರೆ ಬೇರೆ ಸವಾಲುಗಳನ್ನು ನಿಲ್ಲಿಸಿಕೊಂಡು ಅತ್ಯಂತ ಅಚ್ಚುಮುಟ್ಟಾಗಿ ವಿಶೇಷವಾದ ಲೇಖನಗಳನ್ನು ಅಳವಡಿಸಿಕೊಂಡು ಆ ಪತ್ರಿಕೆ ಒಂದು ಹೊರಗೆ ಬರ್ತಾ ಇರೋದು. ಯಕ್ಷಗಾನ ಕನ್ನಡ ಅಂದ ಕಾಸರಗೋಡಿಗೆ, ಕಾಸರಗೋಡಿನ ಯಕ್ಷಗಾನ ಅಭಿಮಾನಿಗಳಿಗೆ ಒಂದು ಹೆಮ್ಮೆ ವಿಷಯ. ಆ ರೀತಿಯಲ್ಲಿ ಅದನ್ನು ನಡೆಸಿಕೊಂಡು ಬರ್ತಾ ಇರುವಂತಹ ಅದರ ಸಾರಿತ್ರ ನಡೆಸುವಂತಹ ಯಮುನ ಚಂಬಲ್ ಜುಮಾನ ಕೂಡ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಕೆನರಾ ಬ್ಯಾಂಕ್ ವತಿಯಿಂದ ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಮತ್ತು ಅಧ್ಯಾಪಕರಿಗೆ ಗುರುತಿಸುವ ಮೂಲಕ ಗೌರವಾರ್ಪಣೆ ಕೂಡ ಕೆನರಾ ಬ್ಯಾಂಕ್ಗೆ ಜೀವನ ಒಂದು ಇಲ್ಲಿ ಅದನ್ನು ನಡೆಸಿಕೊಟ್ಟಿದ್ದಾರೆ. ಅವರನ್ನು ಅವರ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಹೃತ್ಪೂರ್ವಕವಾಗಿ ಅಭಿನಂದಿಸಿದ ಮತ್ತೊಮ್ಮೆ ಈ ಚಾತುರ್ಮಾಸದ ಅವಧಿಯಲ್ಲಿ ಬಂದು ನಿರಂತರವಾಗಿ ಇಲ್ಲಿಯ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಂತಹ ಸೇವಾಕರ್ತರಿಗೆ, ಕಲಾವಿದರಿಗೆ ತೊಡಗಿಸಿಕೊಂಡಂತಹ ಎಲ್ಲ ಕಾರ್ಯಕರ್ತರಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಕಲಾಸಕ್ತರಿಗೆ ನಮ್ಮ ಆರಾಧನೆಗಳ ಅನುಗ್ರಹವನ್ನು ಕಾಂಕ್ಷಿಸ್ತಾ ಈ ಕಾರ್ಯಕ್ರಮ ಉತ್ತಮಗೊಳ್ಳುವಲ್ಲಿ ಶ್ರಮಿಸಿದಂತಹ ಧ್ವನಿ ಮತ್ತು ಬೆಳಕಿನಲ್ಲಿ ಶ್ರಮಿಸಿದಂತಹ ಅದರ ಕಾರ್ಯಕರ್ತರಿಗೆ, ಸಂತೋಷವರಿಗೆ ಇವತ್ತು ಈ 79 ದಿನದ ಕಾರ್ಯಕ್ರಮ ಎಲ್ಲ ಮನೆ ಮನೆಗಳಲ್ಲೂ ದೇಶದ ಉದ್ದಗಲಕ್ಕೂ ವೀಕ್ಷಿಸುವಲ್ಲಿ ಅದನ್ನು ಪ್ರಚುರಪಡಿಸುವಲ್ಲಿ ನಮ್ಮೊಂದಿಗೆ ಸಹಕರಿಸಿದಂತಹ ಕಹಳೆ ಸುದ್ದಿವಾಹಿನಿಗೆ, ಅದರ ಮುಖ್ಯಸ್ಥರಾದ ಶ್ಯಾಮ ಸುದರ್ಶನವರಿಗೆ, ಇನ್ನಿತರ ಎಲ್ಲ ಬಂಧುಗಳಿಗೆ, ನಮ್ಮ ಆರಾಧನಾಗಳ ಶ್ರೀಲಕ್ಷ್ಮಣ ಮತ್ತು ಗೋಪಾಲಕೃಷ್ಣ ಸ್ವಾಮಿ ಹಾಗೂ ನಮ್ಮ ಗುರು ಪರಂಪರೆ ಆಯುರಾರು ಭಾಗ್ಯಗಳನ್ನು ನೀಡಿ ಹರಿಸಲಿ. ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆ ಸಲ್ಲಿಸಿದ ಇವತ್ತು ನಡೆದಂತಹ ಮತ್ತು ಇನ್ನು ನಡೆಯಲಿರುವಂತಹ ಕಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಎಲ್ಲ ಕಲಾವಿದರನ್ನು ಕೂಡ ಮತ್ತೊಮ್ಮೆ ಅಭಿನಂದಿಸ್ತಾ ನನ್ನ ಮಾತನ್ನು ವಿರಾಮಗೊಳಿಸ್ತಾ ಇದ್ದೇನೆ. ಸರ್ವೇ ಜನಾ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.